ಎಲ್ಲ ನನ್ನ ಸಹೋದರ ಸಹೋದರಿಯರನ್ನು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತ ವಾಲ್ಯೂಮ್ ಸ್ಟಡಿ 3 ನಿನ್ನ ರಾಜ್ಯವು ಬರಲಿ ಅಧ್ಯಾಯ 10 ದೇವರ ಕಲ್ಲು ಸಾಕ್ಷಿಗಳ ಪ್ರಮಾಣ ಮತ್ತು ಪ್ರವಾದಿ ಐಗುಪ್ತದಲ್ಲಿರುವ ಮಹಾಪಿರಮಿಡ್ ಪುಟ 227 ರಾಜನ ಕೊಠಡಿ ಹೊರಕೋಣೆ ಮತ್ತು ಮಹಾದ್ವಾರದ ನಕ್ಷೆ ಇರುವುದರಿಂದ ದ ಕ್ವೀನ್ಸ್ ಚೇಂಬರ್ನ ಮುಂದುವರೆದ ವಿವರಣೆ 228 ಈ ರೀತಿ ವಿವರಿಸಲ್ಪಟ್ಟಿದೆ. ಅವರು ಕ್ರಿಸ್ತನೊಂದಿಗೆ ಜೊತೆ ಬಾಧ್ಯಸ್ಥರಾಗಿ ಅವರುಗಳು ದೈವ ಸ್ವಭಾವದ ಪರಿಪೂರ್ಣತೆಗೆ ಪ್ರವೇಶಿಸಬೇಕಾಗುತ್ತದೆ. ಭೂಗರ್ಭಕೋಣೆ ಅಥವಾ ಗುಂಡಿ, ಇವುಗಳು ತೊಂದರೆ ಮತ್ತು ಮರಣವನ್ನು ಪ್ರತಿನಿಧಿಸುತ್ತದೆ ಎಂಬ ಸತ್ಯವು ಕ್ವೀನ್ಸ್ ಚೇಂಬರ್ನಂತೆ ಸಂಪೂರ್ಣವಾಗಿ ಲಂಬ ಅಕ್ಷೆಯ ಒಂದೇ ತುದಿಯಲ್ಲಿ ಇರುವುದಿಲ್ಲ ಮತ್ತು ಅದರ ಮಾರ್ಗವು ಈ ಅರ್ಥ ವಿವರಣೆಗೆ ಪ್ರತಿಕೂಲವಾಗಿರುವುದಿಲ್ಲ. ಕಟ್ಟುನಿಟ್ಟಾಗಿ ಹೇಳುವುದಾದರೆ ಅದು ಪಿರಮಿಡ್ನ ಭಾಗವೇ ಅಲ್ಲ, ಅದು ಪಿರಮಿಡ್ನ ಕೆಳಗೆ ಅದರ ತಳದಿಂದ ಬಹುದೂರದಲ್ಲಿದೆ. ಆದರೆ ಅದು ನಮಗೆ ತಿಳಿಸಲು ಮತ್ತೊಂದು ಪಾಠವಿದೆ. ಅದರ ಅತಿ ದೂರದ ಗೋಡೆಯಿಂದ ಒಂದು ಲಂಬವಾದ ಗೆರೆಯು ಆಂಟಿ ಚೇಂಬರ್ನ ಅತಿ ದೂರದ ಕೋಣೆಯ ಮೂಲಕ ಹಾದು ಹೋಗುತ್ತದೆ. ಇದರಿಂದ ಸೆಳೆಯಲ್ಪಟ್ಟ ಪಾಠವೇನೆಂದರೆ ಪರಿಶುದ್ಧ ಗ್ರಂಥದ ಎಚ್ಚರಿಕೆಯ ಸಾಮರಸ್ಯದಲ್ಲಿ ಯಾರೂ ಪವಿತ್ರವಾದ ಅಥವಾ ಪರಿಶುದ್ಧಿಸಲ್ಪಟ್ಟ ಸ್ಥಿತಿಗೆ ಪ್ರವೇಶಿಸಿದ್ದಾರೋ, ಅಂದರೆ ಸತ್ಯದ ವಾಕ್ಯದಿಂದ ಹುಟ್ಟಿದವರು ಮತ್ತು ಅದರಿಂದ ಜೀವ ಹೊಂದಿದವರೂ ಸಹ, ಮರಣಕರ ಪಾಪ ಮಾಡಿದರೆ ಎರಡನೆಯ ಮರಣಕ್ಕೆ ಪಾತ್ರರಾಗುತ್ತಾರೆ. ಹೀಗೆ ಆದುದರಿಂದ ಅಕ್ಷರೇಖೆಗಿರುವ ಗುಂಡಿಯ ಸ್ಥಳದ ಸಂಬಂಧಕ್ಕೆ ಅದರ ಮೇಲಿರುವ ಪಿರಮಿಡ್ನ ವ್ಯವಸ್ಥೆಯ ವಿಷಯದಲ್ಲಿ ಯಾವುದೇ ಮಹತ್ವವಿರುವುದಾದರೆ ಎರಡನೆಯ ಮರಣವು ಅಂತ್ಯವಿಲ್ಲದ ನಿರೀಕ್ಷೆಯಿಲ್ಲದ ನಾಶನವು ಅದರ ದಂಡವಾಗಿರುತ್ತದೆಂದು ತೋರಿಬರುತ್ತದೆ. ಅದು ಸಹಸ್ರಮಾನದ ಯುಗದಲ್ಲಿನ ಆಶೀರ್ವಾದಕರ ಸಮಯದಲ್ಲಿ ಮಾನವ ಸಮರ್ಪಕತೆ ಹೊಂದಿಕೊಳ್ಳಲು ನಿರಾಕರಿಸಿ ಇಚ್ಛಾಪೂರ್ವಕವಾಗಿ ಪಾಪ ಮಾಡುವವರಿಗೆ ಮಾತ್ರವಲ್ಲದೆ ಆಶೀರ್ವಾದಗಳ ಅವಕಾಶಗಳಿರುವ ಸುವಾರ್ಥ ಯುಗದಲ್ಲಿ ಪರಿಶುದ್ಧತೆ ಹೊಂದಿಕೊಂಡು ನಂತರದಲ್ಲಿ ಕ್ರಿಸ್ತನ ಸಮರ್ಪಣೆಯನ್ನು ಮತ್ತು ಈ ಹಿಂದಿನ ಅಂಗೀಕರಿಸಿದ ಒಪ್ಪಿಕೊಂಡ ಹೋಲಿಸಿರುವ ನೀತಿವಂತಿಕೆಯ ನಿಲುವಂಗಿಯನ್ನು ನಿರಾಕರಿಸುವವರೆಗೂ ಸಹ. ಗಮನಿಸಲು ಅರ್ಹವಾದ ಮತ್ತೊಂದು ಸಂಗತಿ ಏನೆಂದರೆ ಮಹಾಪಿರಮಿಡ್ ಕಟ್ಟಡದ ತಳದ ಗೆರೆಯ ಮೇಲಿರುವ ಲಂಬವಾದ ಅಕ್ಷರೇಖೆ ಇದಾಗಿದೆ. ನಮ್ಮ ಕರ್ತನ ಮೊದಲ ಆಗಮನ ಮತ್ತು ಆತನ ಮರಣವು ಬಾವಿಯ ಬಾಯಿಯಿಂದ ಗುರುತಿಸಲ್ಪಟ್ಟಿದೆ. ಇವುಗಳು ಪಿರಮಿಡ್ನ ಅಕ್ಷರೇಖೆಯ ಆಚೆಯ ಬದಿಯಲ್ಲಿದೆ ಮತ್ತು ಇದು ಮಾನವ ಸ್ವಭಾವವನ್ನು ಪ್ರತಿನಿಧಿಸುತ್ತದೆ ಮತ್ತು ಅದರ ಸ್ಥಳವು ರಾಣಿಯ ಕೊಠಡಿಗೆ ಹೋಗುವ ಅದೇ ಮಾರ್ಗದಲ್ಲಿದ್ದು ಮಾನವ ಪರಿಪೂರ್ಣತೆಯನ್ನು ಚಿತ್ರಿಸುತ್ತದೆ ಎಂಬುದು ಸಹ ಗಮನಾರ್ಹವಾದದ್ದು. ಈ ರೀತಿಯಲ್ಲಿ ಮಹಾಪಿರಮಿಡ್ ಹೇಳುವುದೇನೆಂದರೆ ಆತನು ಮಾಂಸಧಾರಿಯಾಗಿ ಮಾಡಲ್ಪಟ್ಟನು. ಮನುಷ್ಯನಾದ ಏಸು ಕ್ರಿಸ್ತನು ಎಲ್ಲರ ಈಡುಬಲಿಗಾಗಿ ತನ್ನನ್ನೇ ಅರ್ಪಿಸಿದನು. ಆದಾಗ್ಯೂ ಆತನು ಯಾವುದೇ ಪಾಪವನ್ನು ತಿಳಿದಿರಲಿಲ್ಲ. ಪವಿತ್ರನೂ ನಿರುಪದ್ರವಿಯೂ ಪಾಪಿಗಳಿಂದ ಪ್ರತ್ಯೇಕಿಸಲ್ಪಟ್ಟವನೂ ಆಗಿದ್ದು ಆದಾಮನ ವಂಶದ ಪಾಪ ಭರಿತ ಕೆಳಮುಖದ ಕ್ರಯದಲ್ಲಿ ರೇಖಾಚಿತ್ರದಲ್ಲಿ ತೋರಿಸಿರುವ ಹಾಗೆ ಗುಂಡಿ ಎಂಬುದಾಗಿ ಚಿತ್ರೀಕರಿಸಲ್ಪಟ್ಟಿದೆ. ಆತನಿಗೆ ಯಾವುದೇ ಪಾತ್ರವಿರಲಿಲ್ಲ. ಇದಕ್ಕೂ ಮೇಲಾಗಿ ಕೃತ್ರಿಯ ಗವಿಯ ಅಂದರೆ ಗ್ರೊಟೋ ಸ್ಥಳವು ಮತ್ತು ಅದು ಸ್ವಾಭಾವಿಕವಾಗಿದೆ, ಕತ್ತರಿಸಿದ್ದಲ್ಲ ಎಂಬ ಸತ್ಯವು ಮಹತ್ವವುಳ್ಳದ್ದು. ಅದು ಸ್ಪಷ್ಟವಾಗಿ ನಮ್ಮ ಕರ್ತನ ಮರಣವನ್ನು ಸಂಕೇತಿಸುತ್ತದೆ. ಅದು ಸ್ವಾಭಾವಿಕವಾದದ್ದು ಎಂಬ ಸತ್ಯವು ನಮಗೆ ಕರ್ತನು ತನ್ನನ್ನೇ ಸಮರ್ಪಿಸಿಕೊಂಡಿದ್ದು ಸಮಯ ಸಾಧಕವಾದದ್ದಲ್ಲ, ಅದು ಮುಂಚೆಯೇ ಗೊತ್ತುಪಡಿಸಿದ್ದು. ಪಿರಮಿಡ್ನ ಕಾರ್ಯದಲ್ಲಿ ಸಂಕೇತಗೊಂಡಿರುವ ಯೋಜನೆಯು ಪ್ರಾರಂಭವಾಗುವ ಮುನ್ನವೇ ಯಹೋವನ ಯೋಜನೆಯಲ್ಲಿ ಪೂರ್ವ ನಿಯೋಜಿತ ಸಂಗತಿಗಳು ಎಂಬುದು ಬೋಧಿಸುತ್ತದೆ. ಅದು ಪಿರಮಿಡ್ನ ಗೆರೆಯ ಮೇಲಿನ ಸ್ಥಳದಲ್ಲಿದೆ, ತಳದ ಗೆರೆಯ ಕೆಳಗಲ್ಲ ಎಂಬ ಸತ್ಯವು ಸತ್ಯವೇದದೊಂದಿಗಿನ ಸಾಮರಸ್ಯದ ಮತ್ತೊಂದು ಪಾಠವನ್ನು ಕಲಿಸುತ್ತದೆ. ಅದೇನೆಂದರೆ ನಮ್ಮ ಕರ್ತನು ಪಾಪಿಗಳಿಗಾಗಿ ಈಡುಬಲಿಯಾಗಿ ಸತ್ತರೂ ಆತನು ಪಾಪಕ್ಕೆ ಇಳಿಯಲಿಲ್ಲ.
ತನ್ನನ್ನು ಕೆಳದರ್ಜೆಗೆ ಇಳಿಸಿಕೊಳ್ಳಲಿಲ್ಲ. ಆದರೆ ಆತನ ಮರಣವೂ ಸಹ ಪಿರಮಿಡ್ ರಚನೆಯ ತಳದ ಗೆರೆಯ ಮೇಲೆ ಚಿತ್ರಿಸಿದಂತೆ ದೇವ ಯೋಜನೆಯ ಮಿತಿ ಮತ್ತು ಬಂಧನದೊಳಗೆ ಇತ್ತು ಎಂಬುವಂಥದ್ದೇ.